ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ರಿಗೂ ಕಾಫಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ತಗೊಂಡಿರೋ ಇದರಲ್ಲಿ ಬಟ್ಟೆ ಹಾಕಿದ್ದೀನಿ. ಅದರಲ್ಲಿ ತುಂಬ ನೀಟಾಗಿ ಕೊಳೆ ಹೋಗುತ್ತೆ. ಮಕ್ಕಳಿಂದ ಇಟ್ಟು ದೊಡ್ಡವ್ರಿಗೂ ತುಂಬ ಕೊಳೆ ಚೆನ್ನಾಗಿ ಹೋಗುತ್ತೆ. ಮಕ್ಕಳು ಯೂನಿಫಾರ್ಮ್ ಆಗಿರ್ಬೋದು, ಸಾಕ್ಸ್ ಆಗಿರ್ಬೋದು, ಟೈ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರಲ್ಲಿ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ನೋಡಿ, ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಇಲ್ಲಿ ಟೈಮ್ ಲೈನ್ ಇದೆ ನೋಡಿ. ಡೈಲಿ ವೇರ್ ಮಾಡೋದಾದರೆ ಒಂದು 10 ಮಿನಿಟ್ಸ್ ಇಷ್ಟಿಟ್ಟರೆ ಸಾಕು. ಮಕ್ಕಳು ಯೂನಿಫಾರ್ಮು ದೊಡ್ಡ ಕೆಲಸಕ್ಕೆ ಹೋಗಿರ್ತಾರಲ್ಲ ಅವ್ರ ಬಟ್ಟೆ ಆದರೆ 15 ಮಿನಿಟ್ಸ್ ಇಟ್ಟರೆ ಸಾಕು, ತುಂಬ ನೀಟಾಗಿ ಕೊಳೆ ಹೋಗುತ್ತೆ. ನೀವು ಟ್ರೈ ಮಾಡಿ. ಯಾರ್ಯಾರು ತಗೊಂಡಿಲ್ಲ ಅವ್ರು ತಗೊಳ್ಳಿ, ನಿಮಗೂ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ಮನಿನೂ ಸೇವ್ ಆಗುತ್ತೆ ಸ್ವಲ್ಪ. ನೋಡಿ, ಯಾರು ತಗೊಂಡಿಲ್ಲ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು.